ವಿಶೇಷ ಏನಂದ್ರೆ ಪೊಲೀಸರು ಮುಂಚಿತವಾಗಿ ಇದಕ್ಕೂ 15 ಮತ್ತೆ ವೀಕೆಂಡ್ಸ್ ಕರ್ಫ್ಯೂಗಳಾಗಿತ್ತು ಅಂತ ಟೈಮ್ ಅಲ್ಲಿ ಜನಕ್ಕೆ ಸಹಜವಾಗಿ 10 ಗಂಟೆ ಒಳಗೆ ಓಡಾಡಕ್ಕೆ ಬಿಟ್ಟಿದ್ರು ಆಮೇಲೆ ಪೊಲೀಸರು ಯಾರು ಬಂದ್ರೂ ಸಹ ಅವರಿಗೆ ಜಸ್ಟ್ ಐಡಿ ಕಾರ್ಡ್ ನ ಪರಿಶೀಲನೆ ಮಾಡಿ ಕಳಿಸ್ತಾ ಇದ್ರು ಬಟ್ ಆದ್ರೆ ನಿನ್ನೆ ಒಂದು ಯಾವಾಗ ಆದೇಶ ಕೊಟ್ಟರು ಇದರಲ್ಲಿ ಕಟ್ಟುನಿಟ್ಟಿನ ಆದೇಶ ಇದೆ ಯಾರು ಸಹ ಹೊರಗಡೆ ಸುಖಾಸುಮ್ಮನೆ ಬಂದ್ರೆ ಅಂತವರಿಗೆ ಯಾವುದೇ ಮುಲಾಜಿಲ್ದೆ ಸೀಸ್ ಮಾಡಿ ಯಾಕಂದ್ರೆ ಈಗ ಆಲ್ರೆಡಿ ಲೂಸ್ ಬಿಟ್ಟುಬಿಟ್ಟಿನ ಜನ ಹೊರಗಡೆ ಬಡ ಅಂತ ತುಂಬಾ ಜಾಸ್ತಿ ರೂಢಿ ಮಾಡ್ಕೊಂಡಿದ್ದಾರೆ ಸೋ ಅವರಿಗೆ ಕಡಿವಾಣ ಹಾಕಬೇಕು ಅಂತ ಹೇಳಿದ್ರೆ ಅವರ ಮೇಲೆ ಎಫ್ಐಆರ್ ಹಾಕಲೇಬೇಕು ಸೋ ಈಗಾಗಲೇ ಕೇವಲ ಪಶ್ಚಿಮ ಮತ್ತೆ ಸೆಂಟ್ರಲ್ ಡಿವಿಷನ್ ಅಲ್ಲೇನೆ 288 ವಾಹನನ ಸೀಸ್ ಮಾಡಿದ್ದಾರೆ ಅದೇ ರೀತಿ 58 ಜನರ ಮೇಲೆ ಕೇಸ್ನ ಅಂದ್ರೆ ಅವರ ಮೇಲೆ ಕೇಸ್ ಮುಕದ್ದಮೆ ಹುಡುಕೆ ರೆಡಿ ಮಾಡ್ಕೊಂಡಿರಂತದ್ದು ಸೋ ಅಲ್ಲಿಗೆ ಒಂದು ಈ ಎರಡು ಝೋನ್ ಅಲ್ಲಿ ಇಷ್ಟು ಮಟ್ಟಿಗೆ ಆಗಿದೆ ಅಂತ ಹೇಳಿದ್ರೆ ಇನ್ನು 6 ವಲಯ ಇದೆ ಅಷ್ಟರಲ್ಲಿ ಯಾವ ಯಾವ ವಾಹನಗಳು ಎಷ್ಟು ಸೀಸ್ ಆಗಿದೆ ಇವತ್ತು ಎಷ್ಟು ಜನರ ಮೇಲೆ ಎಂಡಿಎಂಎ ಕೇಸ್ನ ದಾಖಲು ಮಾಡ್ತಾರೆ ಇದೆಲ್ಲವನ್ನೂ ಕಾದು ನೋಡಬೇಕಾಗುತ್ತೆ ಪ್ರಭು ಅಂದ್ರೆ ಮೊಹಮ್ಮದ್ ಈಗ ಓಕೆ ನಿನ್ನೆ ನಿನ್ನೆ ವರೆಗೂ ಕೂಡ ನೋಡ್ತಾ ಇದ್ದೀವಿ ಎಲ್ಲೋ ಒಂದು ಕಡೆ ಸ್ವಲ್ಪ ರಿಲೀಫ್ ಕೊಡ್ತಾ ಇದ್ದರು ಬಟ್ ಇವತ್ತಿಂದ ಬಹಳ ಟಫ್ ಆಗಿದೆ ಹೌದು ನಾವು ಗಮನಿಸ್ತಾ ಇದ್ದೀವಿ ಜನ ಎಚ್ಚೆತ್ತುಕೊಂಡಿದ್ದಾರೆ ಅಂತ ಅನಿಸ್ತಾ ಇದೆಯಾ ಅಂದ್ರೆ ಈಗ ಕಡಿಮೆ ಆಗಿದೆಯಾ ಅಥವಾ ಜಾಸ್ತಿ ಆಗಿದೆಯಾ ಅಂತ ಜನರು ರೋಡಿಗೆ ಬರುವಂತದ್ದು ಪ್ರಭು ಬೆಳಿಗ್ಗೆ 11 ಗಂಟೆ ವರೆಗೂ ಸಹಜವಾಗಿ ಜನ ಬರ್ತಾ ಇದ್ರು ಯಾವಾಗ ಮಾಧ್ಯಮಗಳಲ್ಲಿ ಸೀಸ್ ಆಗ್ತಾ ಇರಂತದ್ದು ಅಂದ್ರೆ ಅರೆಸ್ಟ್ ಮಾಡಿ ವಾಹನಗಳಲ್ಲಿ ಅಂದ್ರೆ ಪೊಲೀಸ್ ವಾಹನದಲ್ಲಿ ಒಂದು ಅರೆಸ್ಟ್ ಮಾಡಿ ತುಂಬಿಸ್ತಾ ಅಂತ ಕೆಲಸ ಆಗ್ತಾ ಇತ್ತು ಇದನ್ನ ಎಲ್ಲಾ ಮಾಧ್ಯಮದಲ್ಲಿ ಪ್ರಸಾರ ಮಾಡಕ್ಕೆ ಸ್ಟಾರ್ಟ್ ಮಾಡ್ದು ಜನ ಈಗ ಹೊರಹೋದ್ರೆ ಈಗ ಇಮಿಡಿಯೇಟ್ ಆಗಿ ನಮಗೂ ಈ ರೀತಿ ಅರೆಸ್ಟ್ ಮಾಡ್ತಾರೆ ಅಂತ ಹೇಳಿ ಇವಾಗ ಕಡಿಮೆ ಆಗಿರಂತದ್ದು ಅಂದ್ರೆ ಬೆಳಿಗ್ಗೆ ಇದೇ ಒಂದು ಜಾಗದಲ್ಲಿ ನಾನು ತೋರಿಸ್ತೀನಿ ನೋಡಿ ಈಗ ಜಸ್ಟ್ ಅಲ್ಲಲ್ಲಲ್ಲಿ ಬ್ಯಾರಿಗೇಟ್ ಹಾಕಿದ್ದಾರೆ ಸುಮಾರು 1 ಕಿಲೋಮೀಟರ್ ಫಾರ್ ವರ್ಗೂ ಬ್ಯಾರಿಗೇಟ್ ಹಾಕಿರಂತದ್ದು ಈಗ ಕಡಿಮೆ ಅಂದ್ರೆ ವಾಹನಗಳು ಬರ್ತಾ ಇರಂತ ಈಗ ಜೆನ್ಯೂನ್ ಇರೋ ವ್ಯಕ್ತಿಗಳು ಮಾತ್ರ ಬರ್ತಾ ಇದ್ದಾರೆ ಬೆಳಿಗ್ಗೆ ನಾವು ಯಾವಾಗ ಒಂದು 11 ಗಂಟೆಗೆ ಬಂದಿದ್ದು ಸರಿ ಸುಮಾರು ಆರ್ಬಿಐ ಬ್ಯಾಂಕ್ ಅಂದ್ರೆ ಮ್ಯಾಜಿಸ್ಟ್ರೇಟ್ ಕೋರ್ಟ್ ಭಯ ಬಿದ್ರು ವಾಪಸ್ ಯೂ ಟರ್ನ್ ಮಾಡ್ಕೊಂಡು ಹೋಗುವಂತ ಕೆಲಸ ಮಾಡಿದ್ರು ಪೊಲೀಸರು ತಪಾಸಣೆ ಮಾಡ್ತಾ ಇದ್ದಾರೆ ಅಂತ ಯಾವಾಗ ಗಮನಿಸಿದ್ರು ವಾಪಸ್ ಬರ್ತಾ ಇದ್ದಂತ ದ್ವಿಚಕ್ರ ವಾಹನ ಆಗಿರ್ಬೋದು ಆಟೋದವರು ತಾವಾಗೆ ಯೂ ಟರ್ನ್ ಮಾಡ್ಕೊಂಡು ವಾಹನ ವಾಪಸ್ ಹೋಗುವಂತ ಕೆಲಸ ಮಾಡಿದ್ರು ಸೊ ಇವಾಗ ಏನು ಈ ದೃಶ್ಯಗಳನ್ನು ನೋಡಿದ್ದಾರೆ ಪೊಲೀಸರು ಕಟ್ಟುನಿಟ್ಟಿನ ಶಿಸ್ತು ಮಾಡ್ತಾ ಇದ್ದಾರೆ ಅಂತ ಗೊತ್ತಾಗಿರೋದ್ರಿಂದ ಈಗ ಸ್ವಲ್ಪ ಜನಸಂದಾಣಿ ಮತ್ತೆ ವಾಹನಗಳು ಕಡಿಮೆ ಆಗಿರುವಂತದ್ದು ಪ್ರಭು ಧನ್ಯವಾದ ಮೊಹಮ್ಮದ್ ತಮಿಳ ಮಾಹಿತಿಗಾಗಿ ಒಟ್ಟಿನಲ್ಲಿ ವಾಹನಗಳ ಓಡಾಟ ಬಹುತೇಕವಾಗಿ ಕಡಿಮೆಯಾದಂತೆ ಕಂಡರೂ ಕೂಡ ಜನ ನೋಡ್ಕೊಂಡು ಬರ್ತಾ ಇದ್ದಾರೆ ಮಾಧ್ಯಮಗಳಲ್ಲಿ ನೋಡ್ತಾ ಇದ್ದಾರೆ ಏ ಪೊಲೀಸರು ಸಿಕ್ಕಾಪಟ್ಟೆ ಸ್ಟಿಕ್ ಹಾಕ್ತಿದಾರಪ್ಪ ಕೇಸ್ ಹಾಕ್ತಿದ್ದಾರೆ ಸ್ಟೇಷನ್ ಕರ್ಕೊಂಡು ಹೋಗ್ತಾ ಇದ್ದಾರೆ ಆ ಭಯ ಕೂಡ ಜನರಲ್ಲಿದೆ ಕೇವಲ ಅಗತ್ಯ ಮತ್ತು ತುರ್ತು ಸೇವೆಗಳಿಗೆ ಹೋಗುವಂಥವರು ಕಡಿಮೆ ಇದ್ದರೂ ಕೂಡ ಕುಂಟು ನೆಪಗಳನ್ನು ಹೇಳಿ ಸುಳ್ಳು ದಾಖಲೆಗಳನ್ನು ತೋರಿಸಿ ಹೋಗುವಂಥವ್ರಿಗೆ ಪೊಲೀಸರು ಸರಿಯಾದಂಥ ತಕ್ಕ ಶಾಸ್ತಿಯನ್ನು ಮಾಡ್ತಾ ಇದ್ದಾರೆ ಸೂಕ್ತ ದಾಖಲೆ ಕೊಡದೇ ಇದ್ದರೆ ಅಲ್ಲಿ ಕೇಸ್ ಬೀಳುವುದು ಗ್ಯಾರಂಟಿ